ಕೋಲಾರದ ಚಿನ್ನದ ನಾಡು ಇಂದು ಗಂಗಾ ಯಮುನಾ ಬ್ರಹ್ಮಪುತ್ರ ಹಾಗೂ ಕಾವೇರಿ ನದಿ ಯಾವುದಕ್ಕೂ ಕಮ್ಮಿ ಇಲ್ಲದಂತಾಗಿದೆ ನಮ್ಮ ಕೋಲಾರ ಸದಾ ಬರಗಾಲದಲ್ಲಿ ತುಂಬಿತುಳುಕುತ್ತಿದ್ದ ನಮ್ಮ ಕೋಲಾರ ಇಂದು ದೊಡ್ಡ ಐಲ್ಯಾಂಡ್ ರೀತಿ ಸೃಷ್ಟಿಯಾಗಿದೆ ಬಂಗಾಳಕೊಲ್ಲಿ ವಾಯುವ್ಯ ಭಾರ ಕುಸಿತದಿಂದ ಉಂಟಾದ ಮಳೆ ತುಂತುರು ಮಳೆ ಗುರುವಾರ ಬೆಳಗಿನಿಂದ ರಾತ್ರಿವರೆಗೂ ಧಾರಾಕಾರವಾಗಿ ಸುರಿದ ಮಳೆ ಕೋಲಾರ ತಗ್ಗು ಪ್ರದೇಶಗಳಿಗೆ ಹಾಗೂ ತುಂಬಿಹರಿಯುತ್ತಿರುವ ಕೆರೆಗಳ ನೀರು ಇನ್ನಷ್ಟು ಹೆಚ್ಚಾಗಿ ಕೊಡಿ ಹರಿದ ಪರಿಣಾಮ ಕೋಲಾರ ನಗರಕ್ಕೆ ಹತ್ತಿರ ಇರುವ ಚಿಕ್ಕಬಳ್ಳಾಪುರ ರಸ್ತೆ ಹಾದುಹೋಗುವ ಅರಹಳ್ಳಿ ಕೆರೆ ತುಂಬಿ ಕೂಡಿನೀರು ಹೊಲಗದ್ದೆಗಳಲ್ಲಿ ಹರಿದು ರಸ್ತೆ ಸಂಪೂರ್ಣ ತುಂಬಿಹೋಗಿದೆ ಅಲ್ಲೇ ಇದ್ದ ಗಣೇಶನ ಮಂದಿರ ಸಂಪೂರ್ಣ ಜಲಾವೃತವಾಗಿದೆ ಹಾಗೂ ರಸ್ತೆಯಲ್ಲಿ ಓಡಾಡಲು ಆಗದ ರೀತಿ ಸೃಷ್ಟಿಯಾಗಿದೆ ಈ ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಬೆಳೆದಿರುವ ರಾಗಿ ಬೆಳೆ ಹಾಗೂ ಇನ್ನಿತರ ಬೆಳೆಗಳಿಗೆ ನಷ್ಟ ಆಗಿರುವುದನ್ನು ಈ ಕೂಡಲೇ ಸರ್ಕಾರದ ಅಧಿಕಾರಿಗಳು ಬಂದು ಸ್ಥಳ ಪರಿಶೀಲನೆ ಮಾಡಿ ರೈತರಿಗೆ ಆಗಿರುವ ನಷ್ಟವನ್ನು ಭರಿಸಬೇಕೆಂದು ಈ ಮುಖಾಂತರ ಕೋರಲಾಗುತ್ತದೆ ಹಾಗೂ ಕಳೆದ ಮೂರ್ನಾಲ್ಕು ದಿನಗಳಿಂದ ಜಾನುವಾರುಗಳಿಗೆ ಮೇವುಗಳನ್ನು ತಂದು ಹಾಕಲು ತೊಂದರೆ ಆಗುತ್ತಿರುವುದರಿಂದ ಯಾರಾದರೂ ಸಂಘ ಸಂಸ್ಥೆಗಳು ಹಾಗೂ ದಾನಿಗಳು ಇದ್ದರೆ ದನಕರುಗಳಿಗೆ ಸಹಾಯ ಮಾಡಬೇಕಾಗುತ್ತದೆ ಹಾಗೂ ನಾಗರಿಕರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ ಮಳೆ ಹೆಚ್ಚಾಗಿರುವುದರಿಂದ ಅವಶ್ಯಕತೆ ಇದ್ದರೆ ಮಾತ್ರ ಹೊರಗೆ ಬನ್ನಿ ಇಲ್ಲದಿದ್ದರೆ ನಿಮ್ಮ ಮನೆಗಳಲ್ಲಿ ಸುರಕ್ಷಿತವಾಗಿರಿ ಮಹಾಮಳೆಗೆ ನಿಮ್ಮ ಜೀವಗಳನ್ನು ಬಲಿ ಕೊಡಬೇಡಿ ಎಚ್ಚರಿಕೆಯಿಂದ ಮನೆಯಲ್ಲಿ ಇರಿ ಆರ್ ಶಿವಕುಮಾರ್ ಗೌಡ ಕನ್ನಡಿಗ ಕೋಲಾರ ರಿಪೋರ್ಟೆಡ್ ಬೈ ಕಸ್ಟಮ್ ಅಂಡ್ ಆಕ್ಸೈಸ್ ನ್ಯೂಸ್.